ಕಾಯದೊಳು ಗುರುಲಿಂಗ ಜಂಗಮ ದಾಯತವನರಿಯಲ್ಕೆ ಸುಲಭೋಪಾಯದಿಂದಿದಿರಿಟ್ಟು ಬಾಹ್ಯಸ್ಥಲಕ್ಕೆ ಕುರುಹಾಗಿ ದಾಯದೋರಿ ಸಮಸ್ತ ಭಕ್ತ ನಿಕಾಯವನು ಪಾವನವ ಮಾಡಿದ ರಾಯಪೂರ್ವಾಚಾರಿ ಸಂಗನ ಬಸವ ಶರಣಾರ್ಥಿ ಶ್ರೀಮದ್ದಮಲ ಜ್ಞಾನ ಭಕ್ತಿ ಪ್ರೇಮ ವೇದ ಪುರಾಣ ಶಾಸ್ತ್ರ ಸ್ತೋಮ ನುತನತ ಚಾರು ಚರಣಾಂಭೋಜ ಘನ ಮಹಿಮಾ ನಾಮರೂಪ ಕ್ರಿಯಾ ಕಳಾಪ ವಿರಾಮನನುಪಮ ದಿವ್ಯ ತೇಜೋ ವ್ಯೋಮ ಮೂರುತಿ ಗುರು ಗುಹೇಶ್ವರ ಲಿಂಗ ಶರಣಾರ್ಥಿ ಲಿಂಗಾಚಾರ ಮಾರ್ಗ ವಿಚಾರದಭ್ಯಂತರದೋಳ್ ಈ ಪರಿಯೋರಣಿಸಿ ಹರಕರ್ಮ ಭಕ್ತಿ ಜ್ಞಾನ ವಿಹುದೆಂದು ಧಾರುಣಿಯೊಳರಿವಂತೆ ಕರುಣಾಕಾರನಾಗಿ ಷಡುಸ್ಥಳವನ್ನುದ್ಧರಿಸಿದ ಗುರು ಚೆನ್ನ ಸಂಗನ ಬಸವ ಶರಣಾರ್ಥಿ ಗೋಮುಖ ವ್ಯಾಘ್ರಗಳಂದದ ಕಾಮ ಮೊದಲಾದ ಕಿಳ ವಿಷಯ ಸ್ತೋಮವನು ಮುರಿದಿಕ್ಕಿ ಮುಂಬರಿದಂತರಂಗದಲ್ಲಿ ಆ ಮಹಾಶಿವಲಿಂಗ ಸಂಗ ಪ್ರೇಮಿಯಾಗಿ ಶಿವೈಕ್ಯ ಪದವನ್ನು ನೇಮಿಸಿದ ಮಹಾದೇವಿಯಕ್ಕಗೆ ಶರಣಾರ್ಥಿ ಕಂತುವನೆ ಕಂಗೆಡಿಸಿಯೊಳಪಕ್ಕಂತರಂಗ ವಿಚಾರವೆಲ್ಲವ ಸಂತೆಯಂಗಡಿಯಂತೆ ಸೊನ್ನಲ ಪುರದೊಳೊಡ್ಡೈಸಿ ಚಿಂತಿತಾರ್ಥವನರ್ಥಿಗಿತ್ತು ನಿರಂತರ ಕಿಳರಿಗರಿವ ನೀವ ಮಹಂತ ನೆನೆಸಿದ ಸಿದ್ಧರಾಮಯ್ಯಂಗೆ ಶರಣಾರ್ಥಿ ಸಕಲ ಶರಣರಿಗೆ ಶರಣಾರ್ಥಿ ಚನ್ನಬಸವಣ್ಣನವರು ನನಗೆ ಉಪದೇಶ ಕೊಡು ಅಂದಾಗ ಆಗ ಅವ್ರು ಹೇಳ್ತಾರೆ ಶಿಷ್ಯಂಗೆ ಗುರು ಉಪದೇಶವ ಮಾಡಬೇಕಲ್ಲದೆ ಗುರುವಿಂಗೆ ಶಿಷ್ಯನನುಗ್ರಹ ಮಾಡಿದ ಠಾ ಉಂಟೆ. ಶಿಷ್ಯನಿಗೆ ಗುರು ಉಪದೇಶ ಮಾಡಬೇಕಲ್ಲದೆ ಗುರುವಿಗೆ ಶಿಷ್ಯ ಉಪದೇಶ ಮಾಡಲಿಕ್ಕೆ ಸಾಧ್ಯ ಏನು ಅನ್ನುವ ಪ್ರಶ್ನೆ ಗುರು ಬಸವಣ್ಣನವರು ಹೇಳಿದರು. ಯಾರಿಗೆ? ಚನ್ನಬಸವಣ್ಣನವರಿಗೆ. ಇಲ್ಲಿ ಚನ್ನಬಸವಣ್ಣನವರು ಗುರು ಬಸವಣ್ಣನವರಿಗೆ ನನಗೆ ಉಪದೇಶ ಮಾಡು ಅಂತ ಕೇಳ್ತಾ ಇದ್ದಾರೆ. ಆಗ ಗುರು ಬಸವಣ್ಣವ್ರು ಹೇಳ್ತಾರೆ, ಯಾಕೆ ಆ ಮಾತು ಹೇಳಿದ್ರಂದ್ರೆ ಅನಾದಿಯಿಂದ ಅತ್ತತ್ತಲ್ ಆ ಶೂನ್ಯ ಏನು ತತ್ವದಲ್ಲ ಆ ತತ್ವನೇ ಅರಿವಾಗಿ ನಮ್ಮೊಳಗೆ ಬಂದದು. ಪ್ರತಿಯೊಬ್ಬ ಮಾನವ ಜೀವರಾಶಿಯಲ್ಲಿ ಆ ಅರಿವದ. ಅದಕ್ಕೆ ಗುರು ಬಸವಣ್ಣವ್ರು ಹೇಳ್ತಾರೆ, ಎಲ್ಲರೊಳಗೆ ಅದು ಇದ್ದಮೇಲೆ ಆ ಅರಿವಿದ್ಮೇಲೆ ಅರಿವೇ ಗುರು ಅದ. ಅದಕ್ಕೆ ಶಿಷ್ಯನಿಗೆ ಅನುಗ್ರಹ ಮಾಡಬಹುದೇ ವಿನಃ ಗುರುವಿಗೆ ಅನುಗ್ರಹ ಮಾಡಲಿಕ್ಕೆ ಬರ್ತದೇನು? ಶಿಷ್ಯ ನಾನು ಶಿಷ್ಯ ಇದ್ದೀನಿ, ಯಾರ್ದು? ಆ ಪರಾತ್ಪರವಸ್ತು ಪರಮಾತ್ಮನ ಅರಿವನ್ನು ಅನುಗ್ರಹ ಪಡ್ಕೊಂಡವ್ರು ಯಾರು ಅಂದ್ರೆ ಗುರು ಬಸವಣ್ಣವ್ರು ಅದಾರ್ರಿ. ಇದು ನಿಮಗೆ ಖಚಿತವಾಗಬೇಕು, ಇದು ಸಿದ್ಧಾಂತ ನೀವು ತಿಳ್ಕೋಬೇಕು. ಹರಿ ಬ್ರಹ್ಮಾದಿಗಳಿಗೂ ಕೂಡ ನಿಲ್ಕದೇ ಇರ್ತಕ್ಕಂಥ ಆ ಪರಾತ್ಪರ ಪರವಸ್ತು ಗುರು ಬಸವಣ್ಣನವರು ಅನುಗ್ರಹ ಮಾಡ್ಕೊಂಡಾರ. ಅದಕ್ಕೆ ಗುರು ಬಸವಣ್ಣವ್ರಿಗೆ ಯಾರೋ ಗುರು ಇಲ್ಲ. ಯಾರು ಗುರು ಅಂದರೆ ಅರಿವೇ ಗುರು ಅದ. ಅರಿವಂದ್ರೆ ಯಾವುದು? ಆ ಪರಾತ್ಪರ ವಸ್ತು ಪರಮಾತ್ಮ. ಆ ಪರಮಾತ್ಮನ ವಸ್ತುನೇ ಅನುಗ್ರಹ ಮಾಡ್ಕೊಂಡ್ಮೇಲೆ ಅದು ಎಲ್ಲರೊಳಗದ. ಅದಕ್ಕೆ ಹೇಳ್ತಾರೆ ಅವ್ರು ಏನಂತ, ನಿನ್ನೊಳಗೂ ಅದೇ ಅದ. ಯಾರೊಳಗ? ಚನ್ನಬಸವಣ್ಣ, ನಿನ್ನೊಳಗೂ ಅದೇ ಅದ. ಅದಕ್ಕೆ ನಿನ್ನೊಳಗೂ ಅದೇ ಇದ್ಮೇಲೆ ನಾನು ಹೆಂಗೆ ಅನುಗ್ರಹ ಮಾಡಬೇಕು ನಿನಗೆ ಅಂತಕ್ಕಂಥ ಮಾತನ್ನು ಅವರಲ್ಲಿ ಹೇಳ್ತಾ ಇದ್ದಾರೆ. ಕೃತಯುಗ ತ್ರೇತಾಯುಗ ದ್ವಾಪರಯುಗ ಕಲಿಯುಗವಿಲ್ಲದಲ್ಲಿಂದತ್ತತ್ತ ನೋಡ ಧರೆಯೋ ಬ್ರಹ್ಮಾಂಡವೋ ಮೂರ್ತಿಗೊಳ್ಳದಲ್ಲಿಂದತ್ತತ್ತ ನೋಡ ಪ್ರಸಾದವ ಸಾಧಿಸಿ ತಂದು ಎನ್ನ ಕೈಯಲ್ಲಿ ಕೊಟ್ಟನಯ್ಯ
ನಿಕ್ಷೇಪವಾಗಿ ಕೂಡಲ ಚನ್ನ ಸಂಗಮ ದೇವರಲ್ಲಿ ಬಸವಣ್ಣನೆಂಬ ಶ್ರೀ ಗುರುಲಿಂಗವು. ಇಲ್ಲಿ ಹೇಳ್ತಾರೆ ಚನ್ನಬಸವಣ್ಣವರು ಏನಂದರೆ, ಗುರು ಬಸವಣ್ಣನವರು ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ ಈ ನಾಲ್ಕು ಯುಗಗಳಿಂದ ಈ ಜಗತ್ ಬಂತು ಅಂತ ಹೇಳ್ತಾರ್ರಿ. ನಿಮಗೂ ಕೂಡ ಎಲ್ಲ ಬಳಕೆದೆಲ್ಲ ಹೇಳ್ತಿರ್ತೀರಿ ಏನಂದ್ರೆ ಈಗ ಕಲಿಯುಗ ಅದ ರೀ, ಅದಕ್ಕೆ ಇಂಥ ಕಾಲ ಬಂದದ ಅಂತ. ಅಂದ್ರೆ ಎಲ್ಲಿಂದ ಬಂದದಂದ್ರೆ ಕೃತಯುಗ. ಆ ಕೃತಯುಗದಲ್ಲಿ ಅವ್ರು ಹೇಳ್ತಾರೆ ಏನಂದ್ರೆ 17,28,000 ಮಾನಸ ವರ್ಷಗಳ ಪರಿಮಿತಿ ಇರ್ತಕ್ಕಂಥ ಯುಗ ಅಕ್ಕ ಅಲ್ಲಿ ಕೃತಯುಗ ಅಂತ ಕರಿತಾ ಇದ್ದಾರೆ. ಇನ್ನು ತ್ರೇತಾಯುಗದಲ್ಲಿ ಶ್ರೀಗುರು ಅವಾಗ ಹೆಂಗಿತ್ತಂತ ಜನಾಂಗ ಅಂದರೆ, ಗುರು ಆ ಶಿಷ್ಯಂಗಿ ಬೈದು ಬುದ್ಧಿ ಕಲಿಸ್ತಿದ್ನಂತ್ರಿ. ಅವಾಗ ಅವರು ಕಲ್ಕೋತಿದ್ರಂತೆ, ಏನೇನೋ ಅಂತಿದ್ದಿಲ್ಲಂತ. ಗುರು ಬೈದನಂದ್ರೆ ನಮ್ಮ ತಪ್ಪಿಗೆ ಆಗಿ ಬೈತಾ ಇದ್ದಾನೆ ಅಂತ ತಿಳ್ಕೊಂಡು ಅಲ್ಲಿ ಅವರು ಕಲಿತಿದ್ರಂತ. ಆದರೆ ಈಗ ಏನಾಗ್ಯದಂದ್ರೆ ದ್ವಾಪರ ಯುಗದಲ್ಲಿ ಬರ್ತಾ ಇದೆ. 864,000 ವರ್ಷಗಳ ಅವಧಿ ಉಳ್ಳದಕ್ಕೆ ದ್ವಾಪರ ಯುಗ ಅಂತ ಕರೀತಾ ಇದ್ದಾರೆ. ಆ ಯುಗದಲ್ಲಿ ಶ್ರೀಗುರು ಶಿಷ್ಯಂಗೆ ಜಂಕಿಸಿ ಬುದ್ಧಿಯ ಕಲಿಸಿದಡೆ ಆಗಲಿ ಮಹಾಪ್ರಸಾದ ಅಂತ ಅಂತಿದ್ರಂತೆ. ಕೃತಯುಗದಲ್ಲಿ ಅಲ್ಲಿ ಏನೂ ಹೇಳಿಲ್ಲ ರೀ, ಆಗಿನ ಮನುಷ್ಯರು ಹುಟ್ಟಿರೋ ಇಲ್ಲ ಗೊತ್ತಿಲ್ಲ. ಅವಾಗ ಅವ್ರು ಹೇಳ್ತಾರೆ ಏನಂತ, ತ್ರೇತಾಯುಗದಲ್ಲಿ ಎರಡನೇ ಯುಗದಲ್ಲಿ ಅವಾಗ ಗುರು ಶಿಷ್ಯನಿಗೆ ಬೈದು ಬುದ್ಧಿ ಕಲಿಸ್ರೆ ಮಹಾಪ್ರಸಾದ ಅಂತಿದ್ನಂತೆ. ದ್ವಾಪರ ಯುಗದಲ್ಲಿ ಝಂಕಿಸಿ ಸುಮ್ ಗದರ್ಸದಂಗ್ರಿ, ಬಯ್ಯೋದಿಲ್ಲ, ಕಣ್ಣಿನಿಂದ ಗದರಿಸ್ತಾರಲ್ಲ ಮಾತಿನಿಂದ ಬಯ್ಯೋದಿಲ್ಲ, ಹಂಗೆ ಗದರಿಸಿದಾಗ ಅವ್ರು ಅಷ್ಟಕ್ಕೆ ಹಂಚ್ಕೊಂಡು ಕಲಿತಿದ್ರಂತ್ರಿ. ಈಗದರೆ ಯಾವುದು ಕಲಿಯುಗ. ಶ್ರೀಗುರು ಶಿಷ್ಯಂಗೆ ವಂದಿಸಿ ಬುದ್ಧಿಯ ಕಲಿಸಿದಡೆ. ಅದಕ್ಕೆ ಗುರು ಈಗ ಹೆಂಗೆ ಕಲಿಸ್ಬೇಕಂತ್ರಿ ಅಂದ್ರೆ, ಅಪ್ಪ ಕೈ ಮುಗಿತೀನಿ, ಹಿಂಗೆ ನಡಿ ಅಂತ ಹೇಳಬೇಕಂತ. ಇಲ್ಲಿ ಬೈ ಹೇಳದೊಳಂಗಿಲ್ಲ, ಗದ್ರಸ್ ಹೇಳುವಂಗಿಲ್ಲ, ಇಲ್ಲಿ ಗುರುನೇ ಕೈ ಮುಗಿದು ಅಲ್ಲಿ ಹೇಳಬೇಕಾಗ್ತಕ್ಕಂಥ ಒಂದು ಯುಗ ಇದು ಕಲಿಯುಗ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಶರಣರ ವಚನಗಳಲ್ಲೂ ಕೂಡ ಅಲ್ಲಿ ಬರ್ತಾ ಇದೆ. ಅದಕ್ಕೆ ಇಲ್ಲಿ ಹೇಳ್ತಾರೆ ಚನ್ನಬಸವಣ್ಣವರು, ಈ ನಾಲ್ಕು ಯುಗಗಳು ಹುಟ್ಟಲ್ಕಿಂತ ಮೊದಲು ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗವಿಲ್ಲದಿಂದ ಅತ್ತತ್ತ ನೋಡ, ಈ ಧರೆ ಬ್ರಹ್ಮಾಂಡ ಮೂರ್ತಿಗೊಳ್ಳದೆ ಇಲ್ಲದೇ ಇರ್ತಕ್ಕಂಥ ಮುನ್ನ ಆ ಪ್ರಸಾದವ ತಂದು. ಅಂದ್ರೆ ಯಾವ ಪ್ರಸಾದ? ಆ ಪರಾತ್ಪರ ವಸ್ತು ಪರಮಾತ್ಮನ ಶಕ್ತಿ ತಂದು ಎನ್ನ ಕೈಯಲ್ಲಿ ಕೊಟ್ಟನಯ್ಯ. ನಿಕ್ಷೇಪವಾಗಿ ಕೂಡಲ ಚನ್ನ ಸಂಗಮ ದೇವರಲ್ಲಿ ಬಸವಣ್ಣನೆಂಬ ಶ್ರೀ ಗುರುಲಿಂಗವು. ಅದಕ್ಕೆ ಭಾಳ ಜನ ಹೇಳ್ತಿರ್ತಾರೆ ಏನಂದ್ರೆ, ಬಸವಣ್ಣ ಅಂದ್ರೆ ಬೇರೆ, ಲಿಂಗ ಅಂದ್ರೆ ಬೇರೆ ಅಂತ. ಆದ್ರೆ ಇಲ್ಲಿ ಚನ್ನಬಸವಣ್ಣವ್ರು ಹೇಳ್ತಾರೆ ಬಸವಣ್ಣ ಅಂದ್ರೆ ಬೇರೆ ಅಲ್ಲ, ಲಿಂಗ ಅಂದ್ರೆ ಬೇರೆ ಇಲ್ಲ. ಆ ಬಸವಣ್ಣೇ ಯಾವ ರೂಪದಲ್ಲಿ ಈ ಭೂಮಿಗೆ ಬಂದರಂದ್ರೆ ಆ ಪರಮಾತ್ಮನ ಸಾಕಾರ ರೂಪವಾಗಿನೇ ಇಲ್ಲಿ ಬಂದರ. ಅದಕ್ಕೆ ಸಾಕಾರ ರೂಪ ಬಸವಣ್ಣ, ಆದ್ರೆ ನಿರಾಕಾರ ರೂಪ ಯಾವುದದ? ಇಷ್ಟಲಿಂಗ ಅದ. ಅದಕ್ಕೆ ಇಲ್ಲಿ ಹೇಳ್ತಾ ಇದ್ದಾರೆ ಬಸವಣ್ಣನೆಂಬ ಶ್ರೀಗುರು ಲಿಂಗ ನನ್ನ ಕೈದಾಗ ತಂದುಕೊಟ್ಟಾರಪ್ಪ, ಇದನ್ನೇ ನಾನು ಆರಾಧನೆ ಮಾಡಬೇಕು ಅನ್ನೋ ಭಾವ ಚನ್ನಬಸವಣ್ಣವರಲ್ಲಿ ಬಂದಿದೆ. ಅದಕ್ಕೆ ಆ ಲಿಂಗವನ್ನು ಅನುಗ್ರಹವನ್ನು ಅವ್ರು ಮಾಡ್ಕೊಳ್ತಾ ಇದ್ದಾರೆ. ಅವರೇ ಇವರರ, ಇವರೇ ಅವರರ, ಅದಕ್ಕೆ ಇಲ್ಲಿ ಭೇದ ಇಲ್ಲಪ್ಪ ಅಂತ ಅವರು ಆ ಲಿಂಗವನ್ನು ಅನುಗ್ರಹ ಮಾಡಿಕೊಂಡು ಅವಾಗ ಹೇಳ್ತಾರೆ ಗುರುವಿನ ಮಹಿಮೆ. ಹರ ತನ್ನ ರೂಪ ತೋರಬೇಕೆಂದು, ಹರ ತನ್ನ ರೂಪ ತೋರಬೇಕೆಂದು ಗುರು ರೂಪಾಗಿ ಮರ್ತ್ಯಕ್ಕೆ ಬಂದು ಮನಸ್ಥಲಕ್ಕೆ ಮಂತ್ರವಾದನು, ತನುಸ್ಥಲಕ್ಕೆ ಪ್ರಸಾದವಾದನು, ಕರಸ್ಥಲಕ್ಕೆ ಲಿಂಗವಾದನು, ಇಂತಿ ತ್ರಿವಿಧದಲ್ಲಿ ತ್ರಿವಿಧ ಸ್ವಾಯತ್ತವಾದನು ಕೂಡಲ ಚನ್ನ ಸಂಗನಲ್ಲಿ ಎನ್ನ ಸಂಗನ ಬಸವಣ್ಣನು. ಆ ಪರಾತ್ಪರ ವಸ್ತು ಪರಮಾತ್ಮನೇ ಮೂರು ರೀತಿಯಾಗಿ ಬಂದನಂತ. ಈಗ ನಿಮ್ಮ ಅನುಭವಕ್ಕೆ ಹೇಳಬೇಕಂದ್ರೆ, ಮಕ್ಕಳಾದ್ಮೇಲೆ ಆಕೆ ತಾಯಿ ಆಯ್ತಾಳ್ರಿ, ಮದುವೆ ಆದ್ಮೇಲೆ ಹೆಂಡತಿ ಆಗ್ತಾಳ, ಸೊಸಿ ಬಂದ್ಮೇಲೆ ಅತ್ತೆ ಆಗ್ತಾಳ, ಅಂದ್ರೆ ಬೇರೆ ಬೇರೆ ಏನಕ್ಕಿ ಇಲ್ಲ ಹೌಳ್. ಅದೇ ರೀತಿಯಾಗಿ ಆ ಪರಾತ್ಪರ ವಸ್ತು ಪರಮಾತ್ಮನೇ ಏನಾಗಿ ಬಂದನಂದ್ರೆ ಗುರು ರೂಪಾಗಿ, ಹರನೇ ಗುರು ರೂಪಾಗಿ ಬಂದು ಮನದಲ್ಲಿ ಮಂತ್ರವಾಗಿದ್ದಾನೆ, ತನು ಸ್ಥಳಕ್ಕೆ ಲಿಂಗವಾಗಿದ್ದಾನೆ, ಎಲ್ಲವೂ ಕೂಡ ಪರಮಾತ್ಮನೇ ಆಗಿದ್ದಾನೆ. ಅದಕ್ಕೆ ಕೂಡಲ ಚನ್ನ ಸಂಗನಲ್ಲಿ ಸಂಗನ ಬಸವಣ್ಣ ಅನ್ನೋದನ್ನು ಸ್ಪಷ್ಟವಾಗಿ ಚನ್ನಬಸವಣ್ಣನವರು ನಮಗೆ ತಿಳಿಸ್ತಾ ಇದ್ದಾರೆ. ಇಂಥ ಗುರುವನ್ನು ನೆನೆಯಿರಿ ಅಂತ ಹೇಳ್ತಾರ್ರಿ ಅವರು.
ನಾವು ಎಲ್ಲೋ ಗುರುಗಳನ್ನು ಹುಡ್ಕೊಂಡು ಹುಡ್ಕೊಂಡು ಆ ಕಡೆ ಈ ಕಡೆ ಓಡಾಡ್ತಾ ಇದ್ದೀವಲ್ಲ, ಅದಕ್ಕೆ ಆ ಗುರು ಈ ಗುರು ಅಂತ ಹೋಗ್ಬೇಡ್ರಿ. ಆ ಪರಾತ್ಪರ ವಸ್ತು ಪರಮಾತ್ಮನೇ ಸಾಕಾರ ರೂಪವಾಗಿ ಇಲ್ಲಿ ಬಂದರ ಅದಕ್ಕಂತಹ ಗುರುವನ್ನು ನೆನೆಯಿರಿ ಅಂತ. ಒಮ್ಮೆಯೂ ಶ್ರೀ ಗುರುವಿನ ಶ್ರೀ ಚರಣವ ನೆನೆದಡೆ ಭವಬಂಧನ ಬಿಡುವುದು, ಭವಬಂಧನ ಬಿಡುವುದು. ಒಮ್ಮೆಯೂ ಶ್ರೀ ಗುರುವಿನ ಶ್ರೀ ಚರಣವ ನೆನೆದಡೆ ಭವಬಂಧನ ಬಿಡುವುದು, ಭವಬಂಧನ ಬಿಡುವುದು. ಗುರುವೀ ಶರಣು ಗುರುಲಿಂಗವೀ ಶರಣು, ಗುರುವೀ ಶರಣು ಗುರುಲಿಂಗವೀ ಶರಣು. ಒಮ್ಮೆಯೂ ಶ್ರೀ ಗುರುವಿನ ಶ್ರೀ ಚರಣವ ನೆನೆದಡೆ ಭವಬಂಧನ ಬಿಡುವುದು, ಭವಬಂಧನ ಬಿಡುವುದು. ಹರಿಬ್ರಹ್ಮಾದಿಗಳಿಗೆ ಅಗೋಚರವಾದ ಕೂಡಲ ಚನ್ನ ಸಂಗಯ್ಯನೆಂಬ ಲಿಂಗವ ತೋರಿದ ಬಸವಣ್ಣ. ಗುರುವೀ ಶರಣು ಗುರುಲಿಂಗವೀ ಶರಣು. ಒಮ್ಮೆಯೂ ಶ್ರೀ ಗುರುವಿನ ಶ್ರೀ ಚರಣವ ನೆನೆದಡೆ ಭವಬಂಧನ ಬಿಡುವುದು, ಭವಬಂಧನ ಬಿಡುವುದು. ಗುರುವಿನ ಚರಣ ಅಂದರೆ ಅವರ ಜ್ಞಾನ. ಆ ಜ್ಞಾನವನ್ನು ನೀವು ನೆನೆಸ್ಕೊಂಡ್ರೆ ಸಾಕು, ಆ ಪಥದಲ್ಲಿ ನಡೆದ್ರೂ ಸಾಕು, ನಿಮ್ಮ ಎಲ್ಲ ಕಷ್ಟಗಳು ಎಲ್ಲ ದುಃಖಗಳು ದೂರ ಆಗ್ತವೆ ಅನ್ನುವ ಮಾತನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಹೇಗಂದರೆ ಕತ್ತಲ ಕೋಣೆಯಲ್ಲಿ ಬೆಳಕಾಗಬೇಕಾದ್ರೆ ಏನು ಹಚ್ಚಬೇಕ್ರಿ? ಹಾಂ, ದೀಪ ಹಚ್ಚಿಬಿಟ್ರೆ ಸಾಕು, ಎಷ್ಟು ದೊಡ್ಡದ್ಯಾಕೆ ಕೋಣೆ ಇರಲ್ತೆ. ಆದರೆ ಒಂದು ಸಣ್ಣ ದೀಪ ಹಚ್ಚಿದ್ರೆ ಆ ಕತ್ತಲೆಲ್ಲ ಹೇಗೆ ಹೋಗ್ತದೋ ಹಾಗೆ ನಮಗೆ ಎಷ್ಟೇ ಕಷ್ಟಗಳು ಬರಲಿ, ಎಂಥದೇ ದೊಡ್ಡ ನಮ್ಮ ಸಮಸ್ಯೆ ಇರಲಿ, ಆದರೆ ಗುರುವನ್ನು ನೆನೆರಿ ಎಲ್ಲವೂ ಕೂಡ ಅಲ್ಲಿ ಪರಿಹಾರ ಆಗ್ತದೆ ಅಂತಕ್ಕಂಥದ್ದನ್ನು ಚನ್ನಬಸವಣ್ಣವ್ರು ಹೇಳ್ತಾ ಇದ್ದಾರೆ. ಸಾಮಾನ್ಯ ಅಲ್ರಿ, ಅದಕ್ಕೆ ಹೇಳ್ತಾರೆ ಏನಂದರೆ, ಹರನಿಂದ ಲದಿಕ ಸದ್ಗುರುವೆಂಬುದನು, ಹರನಿಂದ ಲದಿಕ ಸದ್ಗುರುವೆಂಬುದನು ಕೇಳಿ ಗುರುವೇ ನಾ ನಿಮ್ಮ ಚರಣವನು, ಗುರುವೇ ನಾ ನಿಮ್ಮ ಚರಣವನು ನುತಿಸುವೆನು ಕರುಣಾದಿಂದೆನಗೆ ಕೃಪೆಯಾಗು. ಹರನಿಂದಲೂ ಅಧಿಕ, ಪರಮಾತ್ಮನಿಗಿಂತಲೂ ಕೂಡ ಶ್ರೇಷ್ಠ ಅಂತ ಯಾರು? ಗುರು. ಆ ಪರಾತ್ಪರಸ್ತು ಪರಮಾತ್ಮ ನಿಮಗೇನಾರ ಕಲಿಸೇನೇನ್ರಿ? ಓದಲಿಕ್ಕೆ ಕಲಿಸೇನೇನು? ಬರೀಲಿಕ್ಕೆ ಕಲಿಸೇನೇನು? ಲಿಂಗ ಪೂಜೆ ಮಾಡ್ಲಿಕ್ಕೆ ಕಲಿಸೇನೇನು? ಹೆಂಗೆ ಉಣಬೇಕು ಅಂತ ಕಲಿಸೇನೇನು? ಯಾರು ಕಲಿಸ್ಯಾರ ನಿಮಗೆ? ಹಾಂ, ಗುರು ಬಸವಣ್ಣನವ್ರು ಹೇಳ್ಕೊಟ್ಟಾರೆ ನಿಮಗೆಲ್ಲ. ಮತ್ತು ಯಾರು ಶ್ರೇಷ್ಠ ಅಂತ ಹೇಳ್ತಾರಂದರೆ, ಪರಮಾತ್ಮನಿಗಂತೂ ಕೂಡ ಗುರು ಯಾಕೆ ಶ್ರೇಷ್ಠ ಅಂದರೆ, ಪರಮಾತ್ಮನಿಗೆ ತೋರಿಸ್ಕೊಟ್ಟವ್ರು ಅದರ ಮತ್ತು ಬದುಕಲಿ ಕಲಿಸಿದವರು ಅವರು ಅದರ, ಅದಕ್ಕೆ ಅವ ಶ್ರೇಷ್ಠಪ್ಪ ಅಂತ. ನರಜೀವಿಗಳಿಗೋರ್ವ ಹರನೇ ಕಾರಣಕರ್ತ, ಶರಣ ಸಂತತಿಗೆ ಗುರುವೇ ನೀ ಕರ್ತ, ಶರಣ ಸಂತತಿಗೆ ಗುರುವೇ ನೀ ಕರ್ತ, ನೆನ್ ಎರಗಿರ್ಪೆ ನಡಿಗೆ ಕೃಪೆಯಾಗು. ಅದಕ್ಕೆ ನರ ಜೀವಿಗಳಿಗೆ ಹರನೆ ಕಾರಣಕರ್ತ, ಹುಟ್ಟಿಸ್ಲಿಕ್ಕೆ ಅವ ಅದನ್ರಿ. ಆದರೆ ಈ ಶರಣ ಸಂತತಿಗೆ ಈ ಪಥದಲ್ಲೇ ನಡಿಲಿಕ್ಕೆ ಕರುಣಿಸಿದವರು ಯಾರು ಅಂತಂದರೆ ಗುರು ಅದರೆ. ಅದಕ್ಕೆ ಅಂಥ ಗುರುವಿನ ಪಾದಕ್ಕೆ ನಾವು ಶರಣಾಗಬೇಕು, ಅಲ್ಲಿ ಕೃಪೆಯಾಗುವಂತ ನಾವು ಪ್ರಾರ್ಥನೆ ಮಾಡಬೇಕ್ರಿ. ನಮಗೇನು ಕಷ್ಟ ಬಂದ್ರೂ, ನಮಗೇನು ತಿಳಿಲಾರದೆ ಇದ್ದಾಗ, ಎಂಥ ಸಮಸ್ಯೆ ಬಂದಾಗ, ತೊಡಕು ಬಂದಾಗ ಯಾರಲ್ಲಿ ಮೊರೆ ಹೋಗ್ಬೇಕ್ರಿ? ಗುರುವಿನಲ್ಲಿ ಮೊರೆ ಹೋಗ್ಬೇಕು. ಎಂಥ ಸಮಸ್ಯೆನೇ ಇರಲಿ, ಆ ಸಮಸ್ಯೆ ದೂರ ಆಗ್ತದೆ. ಗುರುವೇ ನಿಮ್ಮನ್ನು ನೆನೆದು ಉರಿಯ ತಗ್ಗನು ಹೋಗಲು, ಉರಿ ತಗ್ಗಿ ಉದಕವಾಯಿತು ನಿಮ್ಮಯ ಕರುಣ ಉಳ್ಳವಂಗೆ. ಅದಕ್ಕೆ ಹೇಳ್ತಾನೆ ಇಲ್ಲಿ, ಗುರುವೇ ನಿಮ್ಮನ್ನು ನೆನೆದು, ಗುರು ಬಸವಣ್ಣನವರ ನಾಮಸ್ಮರಣೆ ತಗೊಂಡು ನೀವು ಹಿಂಗೆ ಉರಿ ತಗ್ಗು, ಉರಿ ತಗ್ಗಿನಾಗ ನೀವು ಹೋದ್ರೂ ಕೂಡ ಆ ಉರಿ ಆರಿ ಏನಾಗ್ತದಂತ್ರಿ? ನೀರಾಗ್ತದಂತಲ್ಲಿ ನೀರು, ಬೆಂಕಿ ಹೋಗಿ ನೀರಾಗ್ತದಂತ ಯಾರ ಮೇಲೆ, ಗುರುವಿನ ಕರುಣೆ ಯಾರ ಮೇಲೆ ಆಯ್ತದೋ ಅವರು ಎಲ್ಲವೂ ಕೂಡ ಅಲ್ಲಿ ಪರಿಹಾರ ಮಾಡ್ಕೊಳ್ತಾರೆ ಅಂತ. ಆ ಗುರುವಿನ ಕರುಣೆ ಆಗಬೇಕಾದ್ರೆ ನಾವು ಪ್ರಾರ್ಥನೆ ಮಾಡಬೇಕ್ರಿ. ಹಂಗೆ ನಮ್ಮ ಮ್ಯಾಲ ಕೃಪೆಯಾಗು ಗುರುವೆ, ಕೃಪೆಯಾಗು ಗುರುವೆ ಅಂತ ನಾವು ಹಗಲು ರಾತ್ರಿ
ಅವನ ನಾಮಸ್ಮರಣೆಯಲ್ಲಿ, ಅವನ ನಾಮಸ್ಮರಣೆಯಲ್ಲಿ ಅಷ್ಟೆಲ್ಲ ಅವರು ಹಾಕಿಕೊಟ್ಟಿರ್ತಕ್ಕಂಥ ದಾರಿಯಲ್ಲಿ ನಾವು ಹೆಜ್ಜೆ ಹೆಜ್ಜೆಗೂ ತಪ್ಪಲಾರ್ದಂಗೆ ನಡೆದೇವಂತಂದ್ರೆ ಆ ಗುರು ನಮ್ಮ ಮೇಲೆ ಕರುಣೆ ಮಾಡ್ತಾನೆ, ನಮ್ಮ ಭವಬಂಧನ ಎಲ್ಲವೂ ಕೂಡ ಕಳೆದು ಹಾಕ್ತಾನೆ ರೀ. ಅದಕ್ಕೆ ಹೇಳ್ತಾರೆ, ಬಂಧುಗಳಾದವರು ಬಂದುಂಡು ಹೋಗುವರು. ನಮ್ಮ ಬಂಧು ಬಳಗ, ಬಂಧು ಬಳಗ ಅಂದ್ರೆ ಬಂಧುಗಳಂದ್ರೆ ಸಮೀಪದವ್ರಿ, ನಿಮ್ಮ ಸಮೀಪದವ್ರು ಇರ್ತಕ್ಕಂಥವ್ರಿ ಬಂಧುಗಳು, ಮತ್ತು ದೂರ ಇರ್ತಕ್ಕಂಥವ್ರಿ ಬಳಗದವರು ಅಂತ. ನೀವು ಅಂತೀರಲ್ಲ ಇವ್ರು ನಮ್ಮ ಭಾಳ ಸಮೀಪ ರೀ, ಅವ್ರು ಸ್ವಲ್ಪ ದೂರಿನ ಬಳಗ ಆಗ್ಬೇಕ್ರಿ ಅಂತ. ಹಾಗೆ ಬಂಧು ಬಳಗದವರು ಬಂದುಂಡು ಹೋಗ್ತಾರಂತ್ರಿ, ನೀವು ಕರೆದ್ರೆ ಮತ್ತೆ ಹಂಗೆ ಹೋಗಲ್ರಿ. ಏನಂತಾರ ಆದ್ರೆ, ಇಷ್ಟೆಲ್ಲ ಊಟಕ್ಕೆ ಕರೆದ್ರೆ ಎಲ್ಲ ಮಾಡಿದ್ರು ಒಂದಿಷ್ಟು ಬ್ಲೌಸ್ ಪೀಸ್ ಅರ ಮಾಡೋದು, ಆ ಬ್ಲೌಸ್ ಪೀಸ್ ಮಾಡಿದ್ರಿ ಅಂತ ತಿಳ್ಕೊರಿ. ಅಲ್ಲ ಮಾಡೋದು ಮಾಡಿ ಇಂಥದ್ದು ಮಾಡಬೇಕಾ? ಏನಾರು ಒಂದು ಹೆಸರೇ ಇಡ್ತಾರೆ ವಿನಃ ನಿಮ್ಮ ಬಂಧನ ಕಳೀತಾರೇನ್ರಿ, ನಿಮ್ಮ ಮತ್ತೆ ದುಃಖನೇ ಕೊಡ್ತಾರ ಈ ರೀತಿ ಮಾತಾಡಿ, ಆದ್ರೆ ನಿಮ್ಮ ಬಂಧನ ಕಳೆಯಲ್ಲ. ಆದರೆ ಗುರುರಾಯ ಏನು ಮಾಡ್ತಾನಂದ್ರೆ ನಿಮ್ದೆಲ್ಲ ಕಷ್ಟಗಳ ಪರಿಹಾರ ಮಾಡ್ತಾನೆ, ಅದಕ್ಕೆ ಅವನ ಬಲ್ ಮೊರೆ ಹೋಗ್ರಿ ಅಂತ. ಹೆಂಗದಾನೆ ಗುರು ಅಂದರೆ, ಜೈಲಿನಲ್ಲಿ ಇರ್ತಕ್ಕಂಥವ್ರಿಗೆ ಕೈದಿಗಳಿಗೆ ಹೋಗಿ ಕೆಲವರು ಅವ್ರಿಗೆ ಶರಬತ್ ಕೊಡ್ತಾರ್ರಿ, ಕುಡಿಲಿಕ್ಕೆ ಶರಬತ್ ಕೊಡ್ತಾರೆ, ಅವಾಗ ಕುಡಿತಾರವರು. ಆಮೇಲೆ ಎರಡನೇದವ್ರು ಹೋಗಿ ಊಟ ಕೊಡ್ತಾರ್ರಿ, ಪ್ರಸಾದನೂ ಮಾಡ್ತಾರೆ. ಮೂರನೇವ್ರು ಹೋಗಿ ಅವ್ರಿಗೆ ಬಟ್ಟೆ ಕೊಡ್ತಾರೆ, ಅವಾಗ ತೊಟ್ಕೊಂಡ ಮೇಲೆ ಅವ್ರಿಗೆ ಖುಷಿ ಆಗ್ತದೆ. ನಾಲ್ಕನೇವ್ರು ಹೋಗಿ ಏನು ಮಾಡ್ತಾರೆ ಅಂದರೆ, ಆ ಜೈಲ್ನಾಗಿರ್ತಾರಲ್ಲ ಆ ಕೈದಿಗಳದ ಕೀಲಿ ತೆಗೆದು ಹೊರಗೆ ಬಿಡ್ತಾರೆ, ಅವಾಗ ಅವ್ರಿಗೆ ಎಷ್ಟು ಖುಷಿ ಆಗ್ಲಿಲ್ಕಿಲ್ಲ ಆಯ್ತದೆ ಇಲ್ಲ. ಹಾಗೆ ಗುರುರಾಯ ಏನು ಮಾಡ್ತಾನಂದ್ರೆ, ಇವೆಲ್ಲದಕ್ಕಿಂತನೂ ನೀವೇನು ಈ ಬಹುಬಂಧನದಾಗ ಬಿದ್ದಿರಲ್ಲ, ಆ ಬಹುಬಂಧನದ ಕೀಲಿಯನ್ನು ತೆಗೆದು ಆ ಆನಂದದಲ್ಲಿ ಓಡಾಡಲಿಕ್ಕೆ ಆ ಗುರು ನಿಮಗೆ ಅಲ್ಲಿ ಆಶೀರ್ವಾದ ಮಾಡ್ತಾ ಇದ್ದಾನೆ. ಅದಕ್ಕಂಥ ಒಂದು ಶಕ್ತಿ ಯಾರು ಬಲ್ಲದಂದ್ರೆ ಗುರುವಿನ ಮೇಲದಂತ್ರಿ, ಗುರುವಿನ ಮೇಲೆ. ಅದಕ್ಕಂಥ ಗುರುವನ್ನು ನೆನೀಬೇಕು ಅಂತ ಚನ್ನಬಸವಣ್ಣನವ್ರಿಗೆ ಎಷ್ಟು ಹೊಗಳಿದ್ರು ಕೂಡ ತೃಪ್ತಿನೇ ಇಲ್ಲರಿ. ಅಂಥ ಒಂದು ಶಕ್ತಿ ಯಾರ ಮೇಲದ ಅಂದರೆ, ಯಾರ ಹತ್ರ ಆದ ಅಂದರೆ ಗುರುವಿನ ಹತ್ರ ಆದ ಅಂತ ಅವರು ಹೇಳ್ತಾ ಇದ್ದಾರೆ. ಅವಾಗ ಈ ರೀತಿಯಾಗಿ ಚಿಕ್ಕ ದಂಡನಾಯಕರು ಅಂತಾರ್ರಿ ಚನ್ನಬಸವಣ್ಣನವರಿಗೆ, ಚಿಕ್ಕ ದಂಡನಾಯಕರು ಬಸವರಾಜ ದೇವರ ಕೈಯ ಅನುಗ್ರಹ ಪಡೆದು ಅವ್ರದ್ದು ಹೇಗೋ ಮಾಡಿಕೊಂಡು ಆ ಲಿಂಗ ತೊಗೊಂಡ್ಬಿಡ್ತಾರ್ರಿ ಅವರು, ಅನುಗ್ರಹ ಪಡ್ಕೊಳ್ತಾರೆ, ಪಡ್ಕೊಂಡು ಅನುಗ್ರಹ ಪಡೆದು ಪ್ರಾಣಲಿಂಗ ಸಂಬಂಧ ಅಳವಟ್ಟು ಅಂತರಂಗದ ಜ್ಞಾನ ಬಹಿರಂಗದ ಕ್ರಿಯೆಯಲ್ಲಿ ಸಮರಸವನೈದಿ ಸರ್ವಾಚಾರ ಸಂಪನ್ನನಾಗಿ ಕೃತಾರ್ಥನಾದ ಪರಮಹರುಷದಿಂದ ಬಸವರಾಜ ದೇವರ ಮಹಾತ್ಮೆಗೆ ನಮಸ್ಕಾರಮ ಮಾಡಿ ಸ್ತೋತ್ರಮ ಮಾಡುತ್ತಿರಲು. ಈ ರೀತಿಯಾಗಿ ಎಂಥ ಗುರುಪ್ಪ, ನಾನು ಎಷ್ಟು ಪುಣ್ಯವಂತನಿದ್ದೀನಿ, ಆ ಪರಾತ್ಪರವಸ್ತು ಪರಮಾತ್ಮನೇ ನನ್ನ ಕೈಗೆ ಕೊಟ್ಟು ನನ್ನನ್ನು ಅನುಗ್ರಹ ಮಾಡಿ ನನ್ನನ್ನು ಉದ್ಧರಿಸಿದಲ್ಲ, ಇಂಥ ಮಹಾತ್ಮೆಗೆ ನಾನು ಶರಣೆಂತೀನಿ ಅಂತ ತಿಳ್ಕೊಂಡು ಆಗ ಅವರು ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ. ಯಾರನ್ನು ಕುರಿತು ಅಂತಂದರೆ, ಬಸವಣ್ಣನವರನ್ನು ಕುರಿತು ಅವರಲ್ಲಿ ಹೊಗಳಿದಾಗ ಆಗ ಬಸವಣ್ಣವರಂತಾರೆ, ಇವ್ರಿಗೆ ಹೊಗಳ್ತಾರ್ರಿ ಅವರು ನೋಡ್ರಿ, ಚನ್ನಬಸವಣ್ಣನವರು ಗುರು ಬಸವಣ್ಣನವರ ಮಹಾತ್ಮೆಯನ್ನು ಕೊಂಡಾಡಿದ್ರು. ಆಗ ಗುರು ಬಸವಣ್ಣರು ಅಂತಾರೆ, ನಿನ್ನ ಮಹಾತ್ಮೆ ಏನು ಸಾಮಾನ್ಯದಪ್ಪ, ನಿನ್ನ ವ್ಯಕ್ತಿತ್ವ ಎಂಥದ, ಬಿತ್ತದೆ ಬೆಳೆಯದೆ ಬೆಳೆದ ಹೆಬ್ಬೆಳಸಿನ ರಾಶಿಯ ನೋಡ. ಯಾರು ಹೇಳತ್ತಾರ? ಹಾ, ಬಸವಣ್ಣವ್ರು ಹೇಳತ್ತಾರ್ರಿ ಯಾರನ್ನು ಕುರಿತು ಅಂತಂದ್ರೆ, ಹಾ, ಚನ್ನಬಸವಣ್ಣವ್ರನ್ನ ಕುರಿತು ಹೇಳ್ತಾ ಇದ್ದಾರೆ. ಬಿತ್ತದೆ ಬೆಳೆಯದೆ ಬೆಳೆದ ಹೆಬ್ಬೆಳಸಿನ ರಾಶಿಯ ನೋಡ, ಸುಗಂಧ ಬಂದುರದಂತೆ ಹುಟ್ಟುತ್ತವೆ ಪರಿಮಳ, ಆದಿ ಅನಾದಿ ಇಲ್ಲದ ಮುನ್ನ ತನ್ನಿಂದವೇ ತಾನಿಯಾಗಿದ್ದ ಕಾರಣ, ತಟ್ಟದೆ ಮುಟ್ಟದೆ ಗುರುಕಾರುಣ್ಯವ ಹಡೆದು ಲಿಂಗದಲ್ಲಿ ಸಯವಾಗಿ ಎನಗೆ ಸತ್ಪಥವ ತೋರಿಸಲೆಂದು ಆಗಾದನು ಕೂಡಲ ಸಂಗಮ ದೇವರಲ್ಲಿ ಚನ್ನಬಸವಣ್ಣನು. ಬಿತ್ತದೆ ಬೆಳೆಯದೆ ಬೆಳೆದ ಹೆಬ್ಬೆಳಸಿನ ರಾಶಿ, ಬಿತ್ತಿಲ್ಲಂತ ಬೆಳೆದಿಲ್ಲಂತ ಅದರ ರಾಶಿನ ಕಂಡರಂತ್ರಿ. ಯಾರ ಹತ್ರ? ಚನ್ನಬಸವಣ್ಣವ್ರಂತ್ರ. ಅದು ಮರುಗದವನ ಅಂತ ಹುಟ್ಟುತ್ತಲೇ ಪರಿಮಳ ಇರ್ತದ್ರಿ, ಅದು ಎಲೆನೇ, ಆ ಹೂವಿಲ್ಲ ಸುಗಂಧ ಇಲ್ಲ, ಅದು ಎಲೆನೇ, ಅದು ಸುಗಂಧವಾಗಿರ್ತದೆ. ಹಾಗೆ ಆದಿ ಅನಾದಿ ಇಲ್ಲದ ಮುನ್ನ ತನ್ನಿಂದನೇ ತಾನೇ ಆದ, ತನ್ನಿಂದನೇ ತಾನೇ ಆಗಿ ಕೂಡ ಆ ಒಂದು ಕಾರುಣ್ಯವನ್ನು ಹೆಂಗೆ ಪಡ್ಕೊಂಡವ ಅಂದರೆ, ತ
ತಟ್ಟದೆ ಮುಟ್ಟದೆ. ತಟ್ಟದೆ ಮುಟ್ಟದೆ ಅಂದರೆ ಈಗ ನಾವು ಗುರುವಿನ ಹಸ್ತಮಸ್ತಕ ಸಂಯೋಗ ಅಂತ ಹೇಳ್ತೀವ್ರಿ, ಮುಟ್ಟಿ ಆಶೀರ್ವಾದ ಮಾಡಿಸ್ಕೋತೀವಲ್ಲ, ನಾವು ಗುರುವಿನಿಂದ ಮುಟ್ಟಿ ಆಶೀರ್ವಾದ ಮಾಡಿಸ್ಕೋತೀವಲ್ಲ. ಅದಕ್ಕೆ ಅವ್ರು ಹೇಳ್ತಾರೆ ಏನಂತ, ಚನ್ನಬಸವಣ್ಣ ಹೆಂಗೆ ಆಶೀರ್ವಾದ ಪಡ್ಕೊಂಡ ಅಂದರೆ ಮುಟ್ಟದೆ ತಟ್ಟದೆ, ಅಂದರೆ ಆ ಪರಮಾತ್ಮನ ಕರುಣೆ ನಮ್ಮೊಳಗೆ ಹೆಂಗೆ ಬರ್ತದ, ಅದು ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಸಿದ್ಧಾಂತದ ರೀ. ನೀವೆಲ್ಲರ ಸುಮಾರು 6 ವರ್ಷಗಳಿಂದ ಇದನ್ನು ಚಿಂತನೆ ಮಾಡ್ತಾ ಇದ್ದೀರಿ. ನಾನು ಹೇಳಿದೆ ನಿಮಗೆ, ಈ ಗಿಡ ಅದ, ಈ ಗಿಡದಲ್ಲಿ ಬೇರು ನೀರು ಹೆಂಗೆ ತಗೊಳತ್ತದ, ಆಮೇಲೆ ಅದು ಬೆಳೆದು ಕಾಯಿ ಹೆಂಗಾಗ್ಲತ್ತದ, ರಸ ಹೆಂಗೆ ತುಂಬ್ಲತ್ತದ, ನಮಗೆ ಕಾಣತ್ತದೇನ್ರಿ? ಭೂಮಿಗಿಂದು ನೀರು ಸ್ವೀಕಾರ ಮಾಡಿಕೊಂಡು ಅದ್ರ ಕೈ ಇಲ್ಲ ಕಾಲಿಲ್ಲ ಏನೂ ಇಲ್ಲ ಗಿಡಕ್ಕೆ, ಆದ್ರೆ ನಮ್ಮ ಮಾವಿನ ಹಣ್ಣು ತಯಾರು ಮಾಡಿಕೊಡ್ಲತ್ತದಿಲ್ಲ, ಕೊಡ್ಲತ್ತದ ಇಲ್ಲ. ಹಾಗೆ ಅವ್ರು ಹೇಳ್ತಾರೆ ಏನಂತ, ಈ ಒಂದು ಸ್ವರೂಪ, ಈ ನಮ್ಮ ಶರೀರ ಏನದಲ್ಲ, ಇದು ಸ್ವರೂಪ ಅದ ರೀ. ಈ ಜಗತ್ತೇ ಪೂರ್ಣ ಜಗತ್ತು ವಸ್ತು ಮತ್ತು ಸ್ವರೂಪದಿಂದ ಕೂಡ್ಯದ. ಇದು ನನ್ನ ಸ್ವರೂಪ, ನನ್ನ ವಸ್ತು ಯಾವುದು? ಈ ರೂಪಕ್ಕೆ ನಾನು ಬರಬೇಕಾದ್ರೆ ಮಗುವಿನಿಂದ ಇಲ್ಲಿಗೆ ಬಂದಿನಿ ನಾನು. ಮಗು ವಸ್ತು, ಮಗು ಸ್ವರೂಪ ಆದ್ರೆ ಅದ್ರ ವಸ್ತು ತಾಯಿಯ ಗರ್ಭದ ಪಿಂಡ, ಪಿಂಡನೇ ಸ್ವರೂಪ ಆಯಿತು ಅಂತಂದರೆ ಅದರ ವಸ್ತು ರೇತೋ ರಕ್ತ, ಅವ್ರ ತಾಯಿ ತಂದಿ, ಅವ್ರ ತಾಯಿ ತಂದಿ, ಕೊನೆಗೆ ಆ ಪರಮಾತ್ಮ. ಆ ಪರಮಾತ್ಮನಿಂದೇ ನಾವೆಲ್ಲರೂ ಬಂದಿವಲ್ಲ, ಅದಕ್ಕದು ಇದು ವಸ್ತು ಮತ್ತು ಸ್ವರೂಪದಿಂದ ಕೂಡ್ಯದ. ಅದಕ್ಕೆ ನಮ್ಮ ಮನದಲ್ಲಿ ಆ ಪರಾತ್ಪರ ವಸ್ತು, ಆ ಪರಮಾತ್ಮನ ಶಕ್ತಿ ಏನದಲ್ಲ, ಅದು ನಮ್ಮ ಸ್ವರೂಪ ಸ್ವೀಕಾರ ಮಾಡ್ಕೊಳ್ತದ್ರಿ. ಸ್ವೀಕಾರ ಮಾಡಿಕೊಂಡು ನಮ್ಮ ಒಳಗದು ಮನ ಮೈಂಡ್ ತಯಾರಾಗ್ತದೆ, ಆ ಅರಿವು ಒಳಗೆ ತಯಾರಾಗ್ತದೆ. ಆದ್ರೆ ನಮ್ಗೆ ಗೊತ್ತಾಗ್ತದೇನ್ರಿ? ಗೊತ್ತಾಗಂಗಿಲ್ಲ. ಅದಕ್ಕೆ ಈಗ ಯಾಗ ಈ ಮಾವಿನಕಾಯಿ ತಯಾರಾಗದ ನಿಮ್ಗೆ ಗೊತ್ತಾಗ್ಲತ್ತದ? ನಿಮ್ಗೆ ಗೊತ್ತಾಗ್ಲತ್ತದೇನು? ಆದ್ರೆ ಇದ್ರ ವಿಜ್ಞಾನಿಗೆ ಗೊತ್ತಾಗ್ತದ್ರಿ, ಅದು ಹೆಂಗೆ ಸ್ವೀಕಾರ ಮಾಡ್ಲತ್ತದ, ಹೆಂಗೆ ಬೆಳಿಲತ್ತದ, ಏನೇನಂತ ತಿಳ್ಕೊಂಡು ಅದಕ್ಕೂ ಗೊತ್ತಾಗ್ತದೆ. ಹಾಗೆ ನಿಮಗೂ ಕೂಡ ಅದು ಗೊತ್ತಾಗ್ತದ್ರಿ. ಯಾವಾಗ ಅದನ್ನು ಲಿಂಗ ಹಿಡ್ಕೊಂಡು ನೀವು ಸಾಧನೆ ಮಾಡ್ತಾ ಮಾಡ್ತೋದ್ರಂದ್ರೆ ನಿಮಗೂ ಕೂಡ ಅದು ಅರಿವಿಗೆ ಅಲ್ಲಿ ಗೋಚರ ಆಗ್ತದೆ. ಅದಕ್ಕೆ ಇಲ್ಲಿ ಹೇಳ್ತಾರೆ ಗುರುಬಸವಣ್ಣವ್ರು ಏನಂತ, ಚನ್ನಬಸವಣ್ಣವ್ರು ಹೆಂಗೆ ತೊಗೊಂಡ್ರಂದ್ರೆ ತಟ್ಟದೆ ಮುಟ್ಟದೆ ಗುರುಕಾರುಣ್ಯವ ಹಡೆದು. ಅಂದ್ರೆ ಈಗ ನಾ ಕೈ ಮುಟ್ಟವ್ರಿಗೆ ಮಾಡಿಲ್ಲ, ಅದು ಎಲ್ಲರಿಗೂ ಕೂಡ ಅದೇ ರೀತಿಯಾಗಿರ್ತಕ್ಕಂಥ ಗುರುಕಾರುಣ್ಯ ಆಗ್ತದೆ. ಯಾವುದರು ಆ ಪರಾತ್ಪರ ವಸ್ತು ಪರಮಾತ್ಮ, ಅದು ಹಸ್ತಮಸ್ತಕ ಸಂಯೋಗದಿಂದ ಆಗ್ತಕ್ಕಂಥದ್ದಲ್ಲಪ್ಪ, ಅದು ಎದರ್ಲಿಂದ ಆಗ್ತದಂದ್ರೆ ಹಾ ಲಿಂಗದ ನೋಟದಿಂದ. ಅದು ಏನಾಗ್ತದಂದ್ರೆ ನಮ್ಮಲ್ಲಿ ಒಳಗದು ಮೈಂಡದಲ್ಲಿ ಅರಿವಾಗಿ ಏನು ಮೂಡ್ಯದಲ್ಲ, ಆ ಮೂಡಿರ್ತಕ್ಕಂಥದ್ದನ್ನು ನಮ್ಮ ಅನುಭವಕ್ಕೆ ಬರಬೇಕಾದ್ರೆ ಅದನ್ನು ನಿರೀಕ್ಷಣೆ ಮಾಡಬೇಕು. ಯಾವುದು ಇಷ್ಟಲಿಂಗ ನಿರೀಕ್ಷಣೆ ಮಾಡಿದ್ರೆ ಅದು ಗೋಚರ ಆಗ್ತದೆ. ಅದಕ್ಕೆ ಅಂಥ ಒಂದು ತಟ್ಟದೆ ಮುಟ್ಟದೆ ಗುರು ಕಾರುಣ್ಯವ ಹಡೆದು ಲಿಂಗದಲ್ಲಿ ಸಯವಾಗಿ ಎನಗೆ ಸತ್ಪಥವ ತೋರಿಸಲೆಂದು. ಬಸವಣ್ಣವ್ರಂತಾರೆ, ನನಗೆ ತೋರಿಸ್ಯಾರ ಯಾರು? ಚನ್ನಬಸವಣ್ಣ ನನಗೆ ದಾರಿ ತೋರಿಸ್ಯಾರಂತಾರ. ಅಂದ್ರೆ ಯಾವ ರೂಪದಲ್ಲಿ ನೋಡ್ತಾ ಇದ್ದಾರೆ ಗುರು ಬಸವಣ್ಣನವ್ರು ಚನ್ನಬಸವಣ್ಣವ್ರಿಗೆ? ಪರಮಾತ್ಮನ ಸ್ವರೂಪನೇ ಚನ್ನಬಸವಣ್ಣವ್ರು. ಹರ ಅಂದ್ರೆ ಇಲ್ಲಿ ಅಕ್ಕನ ಮಗ ಅಂತ ನೋಡ್ಲತ್ತಿಲ್ರಿ ಇವರು. ಚನ್ನಬಸವಣ್ಣ ಅಕ್ಕನ ಮಗ ಅಂತ ನೋಡ್ತಾ ಇದ್ದಿಲ್ಲ. ಏನು ಹೇಳತ್ತಾರೆ ಗುರು ಬಸವಣ್ಣವ್ರು ಅಂದರೆ, ನೀನು ಯಾರಿದ್ಯಪ್ಪ ಅಂದರೆ ಪರಮಾತ್ಮನ ಸ್ವರೂಪನೇ ಇದ್ದಿ, ಎನಗೆ ಸತ್ಪಥವ ತೋರಿಸಲೆಂದು ಆಗಾದನ ಕೂಡಲ ಸಂಗಮ ದೇವರಲ್ಲಿ ಚನ್ನಬಸವಣ್ಣನು ಅಂತ ನೋಡ್ರಿ. ವ್ಯಕ್ತಿಯೊಳಗೂ ಕೂಡ ಗುರು ಬಸವಣ್ಣನವರು ಏನು ಕಾಣ್ತಾ ಇದ್ದಾರೆ ಅಂತಂದರೆ ಅಲ್ಲಿ ಪರಮಾತ್ಮನ ಸ್ವರೂಪ ಅನ್ನುವ ಭಾವದಿಂದ ಕಾಣ್ತಾ ಇದ್ದಾರೆ. ಇಲ್ಲಿ ಚನ್ನಬಸವಣ್ಣವರು ನನಗೆ ಗುರು ಅನುಗ್ರಹ ಮಾಡಿದರು, ಅವರ ಅನುಗ್ರಹ ನಾನು ಪಡ್ಕೊಂಡೆ ಅಂದಾಗ ಆಗ ಇವರಂತರ ನಾನು ಅನುಗ್ರಹ ಮಾಡಿಲ್ಲಪ್ಪ, ಅನುಗ್ರಹ ಮಾಡಬೇಕಾದ್ರೆ ತಲೆ ಮೇಲೆ ಕೈ ಇಟ್ಟು ಮಾಡಬೇಕಲ್ಲ, ಅದು ಮುಟ್ತಾರಲ್ಲ, ಮುಟ್ಟದು ತಟ್ಟದಾಯ್ತದ. ಆದರೆ ಇಲ್ಲಿ ಮುಟ್ಟಿಲ್ಲ ತಟ್ಟಿಲ್ಲ, ಅವ್ರದವ್ರು ಅನುಗ್ರಹ ಮಾಡ್ಕೊಂಡಾರ, ಅವ್ರದವ್ರು ಅನುಗ್ರಹ ಮಾಡ್ಕೊಂಡು ಮತ್ತೆ ನನಗೆ ದಾರಿ ತೋರಿಸ್ಲತ್ತಾರ. ಇವ್ರಿಗೆ ನಾ ಹೆಂಗೆ ಅನುಗ್ರಹ ಮಾಡ್ಲಪ್ಪ, ನಾನು ಅನುಗ್ರಹ ಮಾಡಿಲ್ಲ ಅಂತ ಗುರು ಬಸವಣ್ಣವ್ರು ಹೇಳಿದಾಗ ಅಂಥ ಒಂದು ವ್ಯಕ್ತಿತ್ವವನ್ನು ಕುರಿತೆ ಅಕ್ಕ ಮಹಾದೇವಿ ತಾಯಿಯವರು ಕೂಡ ಚನ್ನಬಸವಣ್ಣನವರಿಗೆ ಯಾವ ರೀತಿಯಾಗಿ ಇಲ್ಲಿ ವರ್ಣನೆ ಮಾಡ್ತಾರಂದರೆ, ಮರ್ತ್ಯ ಲೋಕದ ಭಕ್ತರ ಮನವ ಬೆಳಗಲೆಂದು ಇಳಿತಂದನ ಯಾ ಶಿವನು ಕತ್ತಲೆಯ ಪಾಳೆಯವ ರವಿ ಹೊಕ್ಕಂತಾಯಿತಯ್ಯ, ಚಿತ್ತದ ಪ್ರಕೃತಿಯೇ ಹಿಂಗಿಸಿ ಮುಕ್ತಿ ಪಥವ ತೋರಿದನೆಲ್ಲ ಅಸಂಖ್ಯಾತ ಗಣಗಳಿಗೆ, ತನುವೆಲ್ಲ ಸ್ವಯಲಿಂಗ ಮನವೆಲ್ಲ ಚರಲಿಂಗ ಭಾವವೆಲ್ಲ ಮಹಾಘನದ ಬೆಳಗು, ಚನ್ನಮಲ್ಲಿಕಾರ್ಜುನಯ್ಯ ನಿಮ್ಮ ಶರಣ ಸಮ್ಯಜ್ಞಾನಿ ಚನ್ನಬಸವಣ್ಣನ ಶ್ರೀಪಾದಕ್ಕೆ ಶರಣೆಂದು ಎನ್ನ ಭವಂ ನಾಸ್ತಿಯಾಯಿತಯ್ಯ ಪ್ರಭುವೇ. ಅಕ್ಕ ಮಹಾದೇವಿ ತಾಯಿಯವರು ಕೂಡ
ಚನ್ನಬಸವಣ್ಣನವರನ್ನು ಕುರಿತು ಹೇಳ್ತಾ ಇದ್ದಾರೆ ಏನಂತ ಅಂದರೆ, ಈ ಒಂದು ಜ್ಞಾನ ಅದ್ಭುತವಾಗಿರ್ತಕ್ಕಂಥ ಜ್ಞಾನವನ್ನು ಪಡ್ಕೊಂಡವರು ಯಾರು ಅಂತಂದರೆ ಚನ್ನಬಸವಣ್ಣನವರು. ಅಂಥ ಒಂದು ವ್ಯಕ್ತಿತ್ವ ಚನ್ನಬಸವಣ್ಣನವ್ರದ್ದು ಅಂತ ಅಕ್ಕ ಮಹಾದೇವಿ ತಾಯಿಯವರು ಕೂಡ ಹೇಳ್ತಾ ಇದ್ದಾರೆ.